ಎಸ್ಪಿಬಿ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಅವರು ಅಂದ ತಕ್ಷಣ ನಮಗೆ ನೆನಪಾಗೋದು ನಮ್ಮ ಬಾಲ್ಯ. ಅವ್ರ ಹಾಡುಗಳು ಪ್ರತಿ ಸಲ ಕೇಳ್ತಾ ಕೇಳ್ತಾ ನಾವು ಏನು ಅನ್ಕೊಂಡ್ಬಿಟ್ಟಿದ್ವಿ ಅಂದರೆ ಬಾಲಸುಬ್ರಹ್ಮಣ್ಯಂ ಅವರು ಕರ್ನಾಟಕದವರು ಅಂತ. ಆದರೆ ಅವರು ಆಂಧ್ರದವರು, ಬಟ್ ಆದ್ರೂ ಅವ್ರ ಕೊಡುಗೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಎಷ್ಟಿದೆ, ಜೊತೆಗೆ ಭಾರತ ಚಿತ್ರರಂಗಕ್ಕೆ ಎಷ್ಟಿದೆ ಅಂದರೆ ಸಿಕ್ಕಾಪಟ್ಟೆ ಅವ್ರ ಹಾಡುಗಳು. ಇವತ್ತು ವೈಯಕ್ತಿಕವಾಗಿ ಅವ್ರು ನಮ್ಮ ಮುಂದೆ ಇಲ್ಲ ಅಂದ್ರೂ ನಮ್ಮ ನೆನಪಲ್ಲಿ ಅವ್ರು ಹಾಡುವಂಥ ಹಾಡುಗಳ ಮೂಲಕ ಯಾವಾಗಲೂ ಇರ್ತಾರೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಅದು ನಾನು ಮರೆಯಲಾರದ ನೆನಪು ಯಾವುದಂದ್ರೆ ನನ್ನ ಚಿತ್ರ ಬೆಟ್ಟದ ಹೂವು. ಆ ಸಿನಿಮಾದಲ್ಲಿ ನಾನು ಎಸ್ ಪಿ ಸರ್ ಒಟ್ಟಿಗೆ ಒಂದು ಹಾಡಾಡ್ತೀವಿ, ಬಿಸಿಲೇ ಇರಲಿ ಮಳೆಯೇ ಬರಲಿ. ನಾವು ಒಟ್ಟಿಗೆ ಹಾಡ್ದಾದ್ರೂ ಅವರು ಹಾಡಾಡ್ತಾರೆ, ಅದಾದ್ಮೇಲೆ ನಾನು ಹಾಡಾಡ್ತೀನಿ. ಆ ನೆನಪು ತುಂಬ ಕಾಡಿಸುತ್ತೆ. ಅದಾದ್ಮೇಲೆ ಕಡೆದಾಗ ಅವ್ರು ಹಾಡುವಂತ ಕಡೆ ಹಾಡು ಕನ್ನಡದಲ್ಲಿ ನಮ್ಮ ಸಿನಿಮಾ ಮಾಯಾಬಜಾರ್, ಅದು ಹೋದ ಫೆಬ್ರವರಿ ರಿಲೀಸ್ ಮಾಡಿದ್ವಿ. ಹೋದ ವರ್ಷ ಆ ಹಾಡನ್ನ ಶೂಟ್ ಮಾಡಿದ್ವಿ. ಆ ಹಾಡನ್ನ ಅವರೇ ಹಾಡ್ಕೊಟ್ರು. ಯಾಕೋ ಗೊತ್ತಿಲ್ಲ, ಕಾರಣಾಂತರದಿಂದ ಅವ್ರು ಹಾಡಿದ ಹಾಡಲ್ಲಿ ನಾನು ನಟನೆ ಮಾಡಲಿಲ್ಲ. ಸೊ ಅದು ಬಂದು ಮಾಯಾಬಜಾರ್ ಮೂಲಕ ಆಯಿತು. ಈ ಸಂದರ್ಭದಲ್ಲಿ ಅವ್ರು ತುಂಬ ಮಿಸ್ ಮಾಡ್ಕೊತೀವಿ. ಇನ್ಫ್ಯಾಕ್ಟ್ ಇಡೀ ದೇಶನೇ ಮಿಸ್ ಮಾಡ್ಕೊಳತ್ತೆ. ಅವ್ರ ಹಾಡುಗಳು ಯಾವಾಗಲೂ ನಮ್ಮ ನೆನಪಲ್ಲಿರುತ್ತೆ. ಅವ್ರ ಆತ್ಮಕ್ಕೆ ಶಾಂತಿ, ಅವ್ರ ಕುಟುಂಬಕ್ಕೆ ಅದನ್ನು ತಡ್ಕೊಳ್ಳುವಂಥ ಧೈರ್ಯ ಸಿಗಲಿ. ಥ್ಯಾಂಕ್ ಯು. ಬ್ರಹ್ಮಂಗೆ ತಲೆ ಕೆಟ್ಟು ಮಾಡ್ದ ಮನುಷ್ಯನ್ ಜನ್ಮನ್ನ, ಬುರುಡೆಯಲ್ಲಿ ಮೆದಿಲಿಟ್ಟು ಕೊಟ್ಟನೋ ನೂರೆಂಟೈಡಿಯನ್ನ. ಈ ಹಾಡು ನೀವು ನನಗಾಗ ಹಾಡಿದ್ದು ನನ್ನ ಜೀವಮಾನದಲ್ಲಿ ನಾನು ಮರೆಯೋಕ್ಕಾಗುವುದಿಲ್ಲ. ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ನಮ್ಮ ಎಸ್ ಪಿ ಅವರು ಇಷ್ಟು ಬೇಗ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ ಅಂತ. ಕ್ರೂರ ವಿಧಿ ಯಾವ ರೀತಿ ಶಪಿಸೋದು ನನಗೆ ಗೊತ್ತಿಲ್ಲ. ನಾನು ನಿಮಗೆ ಅಕ್ಷರಗಳಲ್ಲಿ ಹೇಳೋಕ್ಕೆ ನನ್ನ ಮನಸ್ಸು ಒಪ್ಪಲಿಲ್ಲ. ಹೋಗಿ ಬಾ ಬೆಳಕೆ, ಹೋಗಿ ಬಾ. ನಿಮ್ಮ ಕಲೆ, ನಿಮ್ಮ ಕರ್ತವ್ಯ, ನೀವು ತೋರಿದಂಥ ಕಲೆಯ ಪ್ರೀತಿ ಶಾಶ್ವತವಾಗಿ ಇಡೀ ಭಾರತೀಯ ಹೃದಯದಲ್ಲಿ ನಿರಂತರವಾಗಿ ಉಳಿದಿರುತ್ತೆ. ಸೋ ಸಾರಿ ಸರ್.